ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ಈ ಬ್ಲಾಗ್ನಲ್ಲಿ ಹೇಳ್ಕೊಡ್ತಾ ಇದ್ದೀನಿ ಇನ್ಸ್ಟಂಟ್ ಕರ್ದಿದ್ದ ಚೋಡಾ. ಇದಕ್ಕೆ ಬೇಕಾಗಿರುವ ಸಾಮಗ್ರಿ ಮೀಡಿಯಮ್ ಅವಲಕ್ಕಿ. ನಾನು ಸ್ವಲ್ಪನೇ ಮಾಡ್ತಿದ್ದೀನಿ, ಸ್ವಲ್ಪ ಕ್ವಾಂಟಿಟಿ. ಅದಕ್ಕೆ ಒಂದು ದೊಡ್ಡ ಬೌಲು ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೀನಿ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದ ನಂತರ ಆ ಅವಲಕ್ಕಿಯನ್ನು ಎಣ್ಣೆಯಲ್ಲಿ ಹಾಕಿ ಕರಿಬೇಕು. ನಾನು ಒಂದು ಸ್ಟ್ರೈನರ್ನಲ್ಲಿ ಹಾಕ್ತಾ ಇದ್ದೀನಿ, ಯಾಕಂದರೆ ಎಕ್ಸ್ಟ್ರಾ ಎಣ್ಣೆ ಕೆಳಗಡೆ ಕಲೆಕ್ಟ್ ಆಗುತ್ತೆ. ಅದು ಕೆಳಗಡೆ ಬೌಲ್ ಇದೆ, ಅಲ್ಲಿ ಕಲೆಕ್ಟ್ ಆಗುತ್ತೆ. ಸೊ ಎಲ್ಲ ಮೀಡಿಯಮ್ ಅವಲಕ್ಕಿನ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ತಿನ್ನಲಿಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ಮಕ್ಕಳಿಗೆ ಬೇಕಾದಾಗ ಟೀ ಟೈಮ್ ಸ್ನ್ಯಾಕ್ಸು ಮಸ್ತ್ ಆಗುತ್ತೆ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ನಿಮ್ಮ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ತುಂಬ ಬೇಗ ಆಗುತ್ತೆ. ಅದೇ ಚುರುಮುರಿ ಚೋಡಾ ಅದೇ ತಿಂದು ಬೇಸರ ಆಗುತ್ತೆ. ಅದಕ್ಕೆ ಕೆಲವೊಮ್ಮೆ ಸತಿ ನಾವು ನ್ಯೂ ರೆಸಿಪಿನ ಟ್ರೈ ಮಾಡಬೇಕು. ಇದಕ್ಕೆ ಮತ್ತು ನಮಗೆ ಹುರಿದಿದ್ದ ಶೇಂಗಾ ಬೇಕು, ಅಥವಾ ಹಸಿ ಶೇಂಗಾ ಇದ್ರೆ ನಡೆಯುತ್ತೆ. ಸ್ವಲ್ಪ ಪುಟಾಣಿ, ಕರಿಬೇವು, ಒಣ ಕೊಬ್ಬರಿ ಪೀಸಸ್ಸು, ಆಮೇಲೆ ನೀವು ಗೋಡಂಬಿ ಮನುಕ ಹಾಕೋರಿದ್ರೆ ಅದನ್ನು ಕೂಡ ನೀವು ಹಾಕ್ಬೋದು, ಅದು ರುಚಿಯಾಗುತ್ತೆ. ಸ್ವಲ್ಪ ಜೀರಿಗೆ ಪುಡಿ, ಆಮೇಲೆ ಸ್ವಲ್ಪ ಹವೀಜ್ ಪುಡಿ, ಆಮೇಲೆ ಸ್ವಲ್ಪ ಚಾಟ್ ಮಸಾಲ ಇದ್ರೂ ತುಂಬ ಟೇಸ್ಟಿ ಆಗುತ್ತೆ. ಈಗ ಕರಿಬೇವನ್ನು ನಾನು ಫ್ರೈ ಮಾಡ್ಕೊಂಡು ತಕ್ಕೋತಾ ಇದ್ದೀನಿ. ಬಹಳಷ್ಟು ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿಯಾಗಿ ಇಟ್ಕೋಬೇಡಿ, ಕ್ರಿಸ್ಪಿ ಆಗಬೇಕು ಕರಿಬೇವು ಕೂಡ. ಅದಾದಮೇಲೆ ಶೇಂಗಾ ಫ್ರೈ ಮಾಡ್ಕೊಳ್ಳಿ. ಅದೇ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಅದರಲ್ಲಿ ಪುಟಾಣಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಅದರಲ್ಲಿ ನಾನು ಒಣ ಕೊಬ್ಬರಿಯನ್ನು ಸಣ್ಣ ಪೀಸಸ್ ಸ್ಲೈಸಸ್ ಮಾಡಿಕೊಂಡು ಅದರಲ್ಲಿ ನಾನು ಹಾಕೊಂಡು ಕರ್ಕೊಂಡ್ಬಿಟ್ಟಿದ್ದೀನಿ. ನೀವು ಮತ್ತೆ ಎಕ್ಸ್ಟ್ರಾ ಐಟಮ್ಸು ಹಾಕ್ಬೋದು. ಗೋಡಂಬಿ, ಮನುಕು, ಅದನ್ನು ಕೂಡ ಕರ್ದಿದ್ದ ಚೋಡಕ್ಕೆ ಹಾಕ್ತಾರೆ. ನೀವು ಕೂಡ ಅದನ್ನು ಹಾಕ್ಬೋದು. ಇಲ್ಲಿ ನಾನು ಗೋಡಂಬಿ ಮನುಕ ಹಾಕಿಲ್ಲ, ನಮ್ಮ ಮನೆಯಲ್ಲಿ ಇಷ್ಟ ಆಗಲ್ಲ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ನಾನು ಹಾಕಿಲ್ಲ. ಚೆನ್ನಾಗಿ ಎಲ್ಲ ಫ್ರೈ ಮಾಡ್ಕೊಂಡು ತಗೊಳ್ಳಿ. ಇಲ್ಲಿ ನೋಡಿ, ನಾವು ಸ್ಟ್ರೈನರ್ನಲ್ಲಿ ತೆಗೆದಿಟ್ಕೊಂಡಿದ್ವಿ ಫ್ರೈ ಮಾಡಿದ್ದು ಅವಲಕ್ಕಿಯನ್ನು. ಕೆಳಗಡೆ ನೋಡಿ ಎಷ್ಟು ಎಣ್ಣೆ ಕಲೆಕ್ಟ್ ಆಗಿದೆ. ಈಗ ಒಂದು ದೊಡ್ಡ ಬೌಲ್ನಲ್ಲಿ ನಾನು ಫ್ರೈ ಮಾಡ್ಕೊಂಡಿರುವ ಅವಲಕ್ಕಿಯನ್ನು ಹಾಕ್ತಾ ಇದ್ದೀನಿ.
ಅದ್ರ ಮೇಲೆ ಎಲ್ಲ ಇಂಗ್ರೀಡಿಯೆಂಟ್ಸು ಒಂದೊಂದು ಮೇಲೆ ಹಾಕೋಣ. ಫಸ್ಟ್ ಹಾಕ್ತಾ ಇದ್ದೀನಿ ನಾನು ಅರಿಶಿಣದ ಪುಡಿ, ಆಮೇಲೆ ಕರಿಬೇವು, ಕರ್ದಿದ್ದ ಶೇಂಗಾ, ಕರ್ದಿದ್ದ ಪುಟಾಣಿ, ಕರ್ದಿಟ್ಕೊಂಡಿರುವ ಕೊಬ್ಬರಿ ಎಲ್ಲ ಹಾಕಿದ್ದೀನಿ. ಆಮೇಲೆ ಹಾಕ್ತಿದ್ದೀನಿ ರೆಡ್ ಚಿಲ್ಲಿ ಪೌಡರ್, ಸಾಲ್ಟು, ರುಚಿಗೆ ತಕ್ಕಷ್ಟು ಸಾಲ್ಟು, ಆಮೇಲೆ ಹವೀಸ್ ಪೌಡರ್, ಕೊರಿಯಂಡರ್ ಪೌಡರ್, ಸ್ವಲ್ಪ ಶುಗರ್ ಪೌಡರ್, ಸ್ವಲ್ಪ ಜೀರಾ ಪುಡಿನೂ ಹಾಕಿದ್ದೀನಿ ನಾನು. ಆಮೇಲೆ ಚಾಟ್ ಮಸಾಲ ಕೂಡ ಹಾಕಿದ್ದೀನಿ. ಚೆನ್ನಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ರೆಡ್ ಚಿಲ್ಲಿ ಪೌಡರ್ ಎಲ್ಲ ಅವಲಕ್ಕಿ ಕೂಡ ಹತ್ತಬೇಕು, ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನೋಡಿ ಇಲ್ಲಿ ರೆಡಿಯಾಗಿದೆ ನಮ್ಮದು ಇನ್ಸ್ಟಂಟ್ ಕರ್ದಿದ್ದು ಅವಲಕ್ಕಿ ಚೂಡ. ಹೇಗೆ ನಮಗೆ ಸ್ವೀಟ್ ಮಾರ್ಟಲ್ಲೇ ಸಿಗುತ್ತಲ್ಲ ಆ ಥರನ ಆಗಿರುತ್ತೆ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.